ನೀರಲ್ಲಿ ತನ್ನ ಬಿಂಬವ ನೋಡಿ ನಸುನಗುವ ಬಯಕೆ ಬಾನಿಗೆ. ಅಲೆಗಳನ್ನು ಕದಡಿ ಬಿಂಬವ ತೋರದೆ ಸತಾಯಿಸುವ ಹುಡುಗಾಟ ನೀರಿಗೆ. ಓಟದ ಜೀವನಕ್ಕೆ ಬ್ರೇಕಿಟ್ಟಂತೆ, ಲಘು ಬಗೆ ಚಿಂತೆಗೆ ಕೊನೆ ಎಂಬಂತೆ, ಮರಳ ಗೆರೆಗೆ ನೀರಿನ ಸಾಗರವನ್ನಿಟ್ಟು ಎಷ್ಟು ಸುಂದರ ರಚನೆ ಈ ಕಡಲ ತೀರಗಳು. ಮುಸ್ಸಂಜೆಯಲ್ಲಿ ಕುಳಿತು ಸಾಗರವ ನೋಡುತ್ತಿದ್ದರೆ ಪ್ರತಿ ಅಲೆಯಲ್ಲಿಯೂ ಕವಿತೆ ಮೂಡುತ್ತದೆ, ಪ್ರತಿ ಕಲ್ಲು ಕಥೆ ಹೇಳುತ್ತದೆ. ಸಮುದ್ರದಂಚಲ್ಲಿ ಎಷ್ಟೇ ಹೊತ್ತು ಕುಳಿತರೂ there is something to surprise you, there is something to heal you. This is a beautiful place which can surprise you, which can heal you, which can refresh you. Can you guess this place? ಇದು ಯಾವ ಪ್ಲೇಸ್ ಅಂತ ಗೆಸ್ ಮಾಡ್ತೀರಾ? If you can, please comment. ಇದು ಗೋವಾ ಅಲ್ಲ, ಗೋಕರ್ಣ ಅಲ್ಲ. ಇದ್ರ ಬಗ್ಗೆ ಯಾರು ಜಾಸ್ತಿ ಮಾತಾಡಿಲ್ಲ, ಸೌಂದರ್ಯಕ್ಕೇನು ಕಮ್ಮಿ ಇಲ್ಲ. ಯಾವುದಂತ ಹೇಳ್ತೀರಾ? ಪ್ರಪಂಚದ ಗೋಜಲಿನಲ್ಲಿ, ನಿತ್ಯದ ಹೋರಾಟದಲ್ಲಿ ನಮ್ಮನ್ನು ನಾವೇ ಮರೆತಾಗ ನಮ್ಮೊಳಗಿನ ನಮ್ಮನ್ನು ನೆನಪಿಸುವ ರೂವಾರೆ ಈ ಕಡಲು. ಸಮುದ್ರ ತೀರಗಳು ನಮ್ಮನ್ನು ಪ್ರಕೃತಿಯೊಂದಿಗೆ ಜೋಡಿಸುತ್ತವೆ, ನಮ್ಮನ್ನು ನಮಗೆ ಪರಿಚಯಿಸುತ್ತವೆ. ಈ ಸಂಜೆ, ಈ ಹೊಂಗಿರಣ, ಈ ತಂಗಾಳಿ, ಇದೇನಾ ಸೌಂದರ್ಯ, ಇದೇನಾ ಸಾಕ್ಷಾತ್ಕಾರ, ಇದೇನಾ ಶಾಂತಿ. ದುಃಖಕ್ಕೆ ಸಾಂತ್ವನ, ಸೋಲಿಗೆ ಸಮಾಧಾನ, ಗೆಲುವಿಗೆ ಸ್ಫೂರ್ತಿ ಸಾಗರದ ಈ ಶಾಂತಿಯಲ್ಲಿದೆ.
ಎಷ್ಟೋ ಕನಸುಗಳು ಈ ಬಣ್ಣ ಬಣ್ಣದ ಆಗಸದಲ್ಲಿ ರೆಕ್ಕೆ ಬಿಚ್ಚಿ ಹಾರಿವೆ. ಎಷ್ಟೋ ಮನಸ್ಸುಗಳು ಕಡಲಂಚಲ್ಲಿ ಒಂಟಿಯಾಗಿ ಕುಳಿತಿವೆ. ಯಾವುದೋ ನೆನಪನ್ನು ಹೊತ್ತು ತರುವ ಈ ಅಲೆಗಳು ಮತ್ಯಾವುದೋ ನೋವನ್ನು ಕಿತ್ತುಕೊಂಡೊಯ್ಯುತ್ತವೆ. ಹಾರುವ ಕನಸಿಗೆ ರೆಕ್ಕೆ ಈ ಬಣ್ಣಗಳು, ಸೋತ ಮನಸ್ಸಿಗೆ ಸಾಂತ್ವನ ಈ ಬಣ್ಣಗಳು. ಗೆಸ್ಸಸ್ ಕಮೆಂಟ್ ಮಾಡಿದ್ರಾ? ಹಿಂಟ್ ಹೇಳ್ತೀನಿ, ಇದು ಕರ್ನಾಟಕ. ಎಲ್ಲ ಮುಗಿದಿದೆ ಎಂಬ ಭಾವ ಆವರಿಸಿದಾಗ, ಮನಸ್ಸು ಭಾರವಾಗಿ ಕಣ್ಣೀರು ಧರೆಗಿಳಿದಾಗ, ಮತ್ತು ಏನೋ ಇದೆ, ಸೂರ್ಯಾಸ್ತ ಕೊನೆಯಲ್ಲ, ಹೊಸ ಬೆಳಕಿಗೆ ಮುನ್ನುಡಿ ಎಂದು ನೆನಪಿಸಿ ಮತ್ತೊಮ್ಮೆ ಬೆನ್ನು ತಟ್ಟಿ ಬೆಳಕಿನೆಡೆ ಭರವಸೆ ತುಂಬುವ ಮೌನ ಸ್ನೇಹಿತೆ ಈ ಸಾಗರಿ. ಇದು ಯಾವ ಬೀಚ್ ಅಂತ ಗೆಸ್ ಮಾಡಿದ್ರಾ? ನಾನೇ ಹೇಳ್ತೀನಿ. ಜನಜಂಗುಳಿಯಿಂದ ದೂರ, ಪ್ರಶಾಂತ, ಸುಂದರ, ಮನೋಹರವಾದ ಈ ಬೀಚ್ ನಮ್ಮ ನೆಚ್ಚಿನ ದಕ್ಷಿಣ ಕನ್ನಡದ ಸುರತ್ಕಲ್ ಬೀಚ್. If you are visiting Mangalore, this is a must-visit place. ನೂರಾರು ಮನಸ್ಸುಗಳ ನೋವುಗಳನ್ನು ತನ್ನೊಡಲಲ್ಲಿ ತುಂಬಿಕೊಂಡಿರುವ ಕಡಲ ಅಂತರಂಗ ತಿಳಿದವರಿಲ್ಲ. ಓ ಕಡಲೆ, ಯಾರು ಬಲ್ಲರು ನಿನ್ನ ಅಂತರಂಗವ, ನಿನಗೆ ಮಾತ್ರ ತಿಳಿದಿದೆ ನಿನ್ನೊಳಗಿನ ಕಲರವ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನಿಮ್ಮ ಅಮೂಲ್ಯವಾದ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರಿಪ್ಷನ್ ಮೂಲಕ ಪ್ರೋತ್ಸಾಹ ಕೊಡಿ. ಥ್ಯಾಂಕ್ ಯು.